ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ಶೀತ, ಕೆಮ್ಮು, ಜ್ವರ ಏನೇ ಇದ್ದರೂ ಫಟ್ ಅಂತ ಮಾಯ ಆಗೋವಂಥದ್ದು ಒಂದು ರೆಮಿಡಿನ ಹೇಳ್ತೀನಿ. ಹೌದು, ಶೀತ, ಕೆಮ್ಮು, ಜ್ವರ ಸರ್ವೇ ಸಾಮಾನ್ಯ ಆಗಿರುತ್ತೆ. ಮಕ್ಕಳಿಗಂತೂ ಸರ್ವೇ ಸಾಮಾನ್ಯನೇ ಆಗಿರುತ್ತೆ. ಸೊ ಯಾವಾಗಲೂ ಶೀತ, ಕೆಮ್ಮು, ಜ್ವರ ಅಂತ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಬರೀ ಅವರು ಆ್ಯಂಟಿಬಯೋಟಿಕ್ನ ಮಾತ್ರ ಕೊಡ್ತಾರೆ. ಪದೇ ಪದೇ ಆ್ಯಂಟಿಬಯೋಟಿಕ್ನ ಕೊಡೋದು ಮಕ್ಕಳಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಆ್ಯಂಟಿಬಯೋಟಿಕ್ ಇಲ್ಲದೇ ಶೀತ, ಕೆಮ್ಮು, ಜ್ವರನ ಹೇಗೆ ಹೋಗಲಾಡಿಸ್ಬೋದು ಅನ್ನೋದಕ್ಕೆ ಒಂದು ರೆಮಿಡಿನ ತೋರಿಸ್ತೀನಿ. ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಬೇಕಾಗಿರೋದು ಇಷ್ಟೇ. ಎರಡು ಮೂರು ದೊಡ್ಡ ಪತ್ರೆ ಎಲೆ, ಸ್ವಲ್ಪ ಇದು ಕಪ್ಪು ತುಳಸಿ, ಬಿಳಿ ತುಳಸಿ ಅಲ್ಲ, ಕಪ್ಪು ತುಳಸಿನ ತಗೊಳ್ಳೋದು. ಇಷ್ಟೇ ಇದಕ್ಕೆ ಬೇಕಾಗಿರೋ ವಸ್ತುಗಳು. ಬನ್ನಿ ಇದನ್ನು ತೊಳ್ಕೊಂಬಂದ್ಬಿಡೋಣ. ತೊಳ್ಕೊಂಡು ಕ್ಲೀನಾಗಿ ತೊಳೆದು ಒರೆಸಿ ತೊಗೊಬೇಡೋಣ. ನೋಡಿ, ತೊಳೆದು ನಾನು ಈ ಥರ ಒಂದು ಸ್ಮೂತಾಗಿರೋ ಕರ್ಚೀಫಲ್ಲಿ ಹಾಕಿದ್ದೀನಿ. ಹಾಕಿ ಈ ಥರ ಪ್ರೆಸ್ ಮಾಡಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಇದನ್ನು ಬಿಸಿ ಮಾಡೋಣ. ಇನ್ನು ಹೇಗೆ ಬಿಸಿ ಮಾಡಬೇಕು ಅಂತ ತೋರಿಸ್ತೀನಿ. ಒಲೆ ಮೇಲೆ ಒಂದು ಪಾತ್ರೆಗೆ, ಸಣ್ಣ ಪಾತ್ರೆಗೆ ನೋಡಿ ಇಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿ ಇದನ್ನಿಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಪ್ಲೇಟ್ನ ಇಟ್ಟು ಈ ಎಲೆಗಳೇನು ನಾವು ತೊಗೊಂಡಿದ್ವಲ್ಲ, ಆ ಎಲೆಗಳನ್ನು ಈ ಥರ ಹಿಂಗೆ ಉಲ್ಟಾ ಮಾಡಿ ಇಡ್ತಾಯಿದ್ದೀನಿ. ಉಲ್ಟಾ ಮಾಡಿ ಇಡಬೇಕು. ಇದನ್ನು ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಇಟ್ಟು ಇದ್ರ ಮೇಲೆ ಇನ್ನೊಂದು ಮುಚ್ಚಳ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ಕವರ್ ಆಗಬೇಕು. ಇದರಿಂದ ಗಾಳಿ ಹೊರಗೆ ಹೋಗಬಾರ್ದು. ಆ ಥರ ಇದನ್ನು ಮುಚ್ಚಬೇಕು. ಈಗ ಸ್ಟವ್ ಆನ್ ಮಾಡೋಣ. ತುಂಬ ಲೋ ಫ್ಲೇಮಲ್ಲಿ ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ಇದ್ರ ಎಲೆಗಳ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ಇದನ್ನು ಇಳಿಸ್ತೀವಿ. ಇದನ್ನು ನಾವು ಪೂರ್ತಿ ತಣ್ಣಗಾದ ಮೇಲೆ ಇದು ತೆಗಿಬಾರ್ದು, ರಸ ತೆಗಿಬಾರ್ದು. ಸ್ವಲ್ಪ ಲೈಟಾಗಿ ಬಿಸಿ ಇರುವಾಗಲೇ ಇದರ ನೀರನ್ನು ತಗೊಂಬಿಡೋಣ. ಈ ಥರ ಮಾಡಿ ನೀರನ್ನ ಹಿಂಡ್ಬಿಡೋಣ. ನೋಡಿ, ಇದಿಷ್ಟು ರಸ ಸಿಕ್ಕಿದೆ. ಇದರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಸಾಕು. ಎಲೆನ ನಾನು ಈ ರಸಕ್ಕೆ ಇಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ. ನಾವೆಷ್ಟು ನೀರನ್ನು ತೊಗೊಂಡಿದ್ದೀವಿ ಅದರಷ್ಟೇ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಆದರೆ ಸಾಕು. ಚಿಕ್ಕ ಮಕ್ಕಳಿಗೆಲ್ಲ ಒಂದೇ ಒಂದು ಸ್ಪೂನ್ ಆಗೋಷ್ಟು ಮಾಡಿದರೆ ಸಾಕು. ನೋಡಿ, ಇಲ್ಲಿ ನನ್ನ ಮಗನಿಗೆ ನಾನು ಅದನ್ನು ಕೊಟ್ಟಿದ್ದೀನಿ. ಅವನು ಕುಡಿತಾ ಇದ್ದಾನೆ. ಕುಡಿದು ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಮಕ್ಕಳೆಲ್ಲ ಕುಡಿತಾರೆ. ಜೇನುತುಪ್ಪ ಹಾಕಿರೋದ್ರಿಂದ ಮಕ್ಕಳೆಲ್ಲ ಕುಡಿತಾರೆ. ಇದನ್ನು ಒಂದು ಸ್ಪೂನು ದಿನ ಬೆಳಿಗ್ಗೆ ಸಂಜೆ ಕೊಡ್ತಾ ಬಂದರೆ ಮಕ್ಕಳಿಗೆ ಆದಷ್ಟು ಬೇಗ ಶೀತ, ಕೆಮ್ಮು, ಜ್ವರ ವಾಸಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.